ನಮಸ್ಕಾರ ವೀಕ್ಷಕರೇ, ಮುಗ್ವಾರ್ತೆಗೆ ಸ್ವಾಗತ. ನಾನು ಭೂಮಿಕಾ ಗಾಂಧಿ. ಈ ಹೊತ್ತಿನ ಅಪ್ಡೇಟ್ಸ್. ಬಿಜೆಪಿ ಯುವ ಮುಖಂಡ ಪ್ರವೀಣ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಮಕೂರಿನಲ್ಲಿ ಮಾಜಿ ಸಚಿವ ಸೊಗಡು ಶಿವಣ್ಣ ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲವೇ ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಪಾರ್ಟಿಗಳಲ್ಲೂ ಜಾತಿ ದೇವರಾಗಿದ್ದಾರೆ. ಯಾವುದೋ ತಪ್ಪಿಗೆ ಹಿಂದೂಗಳಾಗಿ ಹುಟ್ಟಿದ್ದೇವೆ, ಬದುಕಲು ಬಿಡಿ. ಹಿಂದೂಗಳ ಮೇಲಿನ ಹಲ್ಲೆ ತಡೆಗಟ್ಟುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಗುಡುಗಿದರು. ನನಗೆ ಭಯ ಇಲ್ಲ, ನನ್ನ ದೇಶದ ಹುಟ್ಟಿ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಸಾಯ್ತಕ್ಕಂಥದ್ದು. ಮುಸಲ್ಮಾನರಿಗೂ ಅದನ್ನೇ ಹೇಳ್ತೀನಲ್ಲ, ನಾನು ಇಲ್ಲೇ ಹುಟ್ಟಿ ಇಲ್ಲೇ ಸಾಯ್ತಕ್ಕಂಥದ್ದಲ್ಲೇ ಅಪಾಯ. ನಾನು ಲಿಂಗಾಯತರನಾದಾಗೆ ನೀವು ಮುಸಲ್ಮಾನರಾಗಿದ್ದರೆ ಯಾಕೆ ಈ ಗಬ್ಬು, ಯಾಕೆ ಇದು ನಿಮಗೆ ಈ 75 ವರ್ಷ ನಿಮಗೇನು ಮಾಡಿದ್ದೀವಿ? ನಿಮಗೇನು ಗಲ್ಗೆ ಹಾಕಿದ್ದೀವ? ನಿಮ್ಮನ್ನೇನನ್ನು ಬೇರೆ ಕಡೆಗೆ ಕಳಿಸಿದ್ದೀವ? ಪಾಕಿಸ್ತಾನಕ್ಕೆ ಹೋಗ್ರಿ ಅಂತ ಹೇಳಿದ್ದೀವ? ನಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಲ್ಲ ಅಂತ ಹೇಳ್ತಿದ್ದೀವಿ. ಅದು ಬಿಟ್ಬಿಟ್ಟು ಈ ಥರ ಹಾಡು ಹಗಲಲ್ಲೇ ತಲೆ ಕತ್ತರಿಸೋದೊಂದು ಅತ್ಯಂತದ. ಇವತ್ತು ತಾವೆಲ್ಲ ಇಲ್ಲಿದ್ದೀರಾ, ಏನಾನ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸುದ್ದಿನ ಪ್ರಚುರ ಪಡಿಸಿರೆ, ನಿಮ್ಮ ತಲೆಗಳನ್ನ ಕತ್ತರಿಸಿರಿ ಅಂತ ಅಂದರೆ ಅರ್ಥ ಇಂಥದ್ದು ಈ ದೇಶದೊಳಗೆ ಅರ್ಥ ಇಂಥದ್ದು ಮಾರೆ. ಅದಕ್ಕೋಸ್ಕರ ನಾನು ನಿಮ್ಗಳ ಮುಖಾಂತರ ಯಾರೋ ಆ ಕಿಡಿಗೇಡಿಗಳವರೇ, ಸರ್ಕಾರ ಪ್ರತಕ್ಷಣ ಅಂಥರ ಮೇಲೆ ಕಠಿಣವಾದಂಥ ಇದನ್ನು ತಗೋಬೇಕು ನಿರ್ಣಯ. ಈಗ ನೀವು ಮುಸಲ್ಮಾನ್ ಕಾನೂನು ಅಂತ ಹೇಳ್ಕೊಂತಾರೆ ಉಗಮ ಅವರೇ, ಕಳ್ತನ ಮಾಡಿದ್ರೆ ಕೈ ತೆಗೀರಿ, ಹೆಣ್ಮಕ್ಳುಗಳು ನೋಡಿದ್ರೆ ಅಸಹ್ಯವಾಗಿ ತಲೆ ತೆಗೀರಿ ಅಂತ. ಯಾಕೆ ಆ ಥರ ಕಾನೂನುಗಳು ನೀವು ತಗೊಳ್ಳಲ್ಲ? ನಮ್ಮ ಹಿಂದೂಗಳು ಯಾರು ಅದನ್ನು ಬೇಡ ಅಂತ ಹೇಳೋದಿಲ್ಲ. ಯಾಕೆಂದರೆ ಹಿಂದೂಗಳು ಗಾಂಧೀಜಿನೂ ಒಪ್ಕೊಂಡವ್ರೆ, ಸುಭಾಷ್ ಚಂದ್ರನೂ ಒಪ್ಕೊಂಡವ್ರೆ, ಕ್ರಾಂತಿಕಾರಿಗಳನ್ನು ಒಪ್ಕೊಂಡವ್ರೆ, ಇವ್ರನ್ನೂ ಒಪ್ಕೊಂಡವ್ರೆ. ಈ ನಕ್ಸಲೈಟ್ಸು, ಈ ಕ್ರಿಮಿನಲ್ಸು, ಈ ಟೆರರಿಸ್ಟು ಎಲ್ಲಿ? ಇವತ್ತು ದೇಶ ತುಂಬ ಇಂಟರ್ನಲ್ ವಾರ್ ಇದು ಮಾಡ್ತಾವ್ರೆ ಸಾಹೇಬರುಗಳೇ. ದೇಶ ತುಂಬ ನಮಗೆ ಅಗೋಚರವಾಗಿರ್ತಕ್ಕಂಥ ಯುದ್ಧ ಸಾರವರೇ. ತುಮಕೂರಿನ ಮೈದಾಳ ರಸ್ತೆಯಲ್ಲಿ ಅನೇಕ ವರ್ಷಗಳಿಂದ ಗುಂಡಿಗಳು ಬಿದ್ದಿದ್ದು ಮಳೆಯ ಸಮಯದಲ್ಲಿ ರಸ್ತೆಗಳು ಕೆಸರು ಗದ್ದೆಗಳಾಗಿ ಪರಿವರ್ತನೆಯಾಗುತ್ತದೆ. ಇಲ್ಲಿ ಓಡಾಡುವ ವಾಹನ ಸವಾರರಿಗೆ ತುಂಬಾ ಕಷ್ಟವಾಗುತ್ತಿದೆ ಎಂದು ರಸ್ತೆ ಮಧ್ಯಭಾಗದಲ್ಲಿ ಗಿಡ ನೆಡುವ ಮೂಲಕ ಜಿಲ್ಲಾ ಅಂಬೇಡ್ಕರ್ ಸೇನೆ ವತಿಯಿಂದ ವಿನೂತನ ಪ್ರತಿಭಟನೆ ಮಾಡಲಾಯಿತು. ಅಲ್ಲದೆ ಈ ರಸ್ತೆಯಲ್ಲಿ 100 ಕ್ರಷರ್ ಲಾರಿಗಳು ಓಡಾಡುವುದರಿಂದ ರಸ್ತೆಯು ಕೆಸರುಗದ್ದೆಯಾಗಿದೆ. ಇದರಿಂದ ದ್ವಿಚಕ್ರ ವಾಹನ ಸವಾರರ ಸಂಚಾರಕ್ಕೆ ತೊಂದರೆಯುಂಟಾಗ್ತಿದೆ. ಈ ಹಿನ್ನೆಲೆ ಇಂದು ಅಂಬೇಡ್ಕರ್ ಸೇನೆಯ ವತಿಯಿಂದ ಈ ರಸ್ತೆಯಲ್ಲಿ ಗಿಡಗಳನ್ನು ನೆಟ್ಟು ವಿನೂತನ ಪ್ರತಿಭಟನೆ ಮಾಡಲಾಯಿತು. ಸ್ಥಳೀಯರು ಈ ರೋಡಲ್ಲಿ ಈ ಗೂಡ್ಸ್ ಸೈಡ್ ಲಾರಿಗಳು, ಕ್ರಷರ್ ಲಾರಿಗಳು ಓಡಾಡಿ ಈ ಕೆಸರುಗದ್ದೆಯಾಗಿದೆ. ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟು ಸರಿ ಮನವಿ ಮಾಡಿದ್ರು, ಇದಕ್ಕೆ ಯಾರು ಕಿವೇ ಕೊಡ್ತಾ ಇಲ್ಲ. ಸಣ್ಣ ಮಕ್ಕಳುಗಳು, ಸ್ಕೂಲವರು, ಸ್ಕೂಲ್ ಮಕ್ಕಳುಗಳು ಓಡಾಡೋಕ್ಕಾಗ ಪರಿಸ್ಥಿತಿ ಆಗಿದೆ. ನಾವು ಹಲವು ಬಾರಿ ಎಲ್ಲ ಇಲಾಖೆಗೂ ಅರ್ಜಿ ಕೊಟ್ಟರೂ ಗ್ರಾಮ ಪಂಚಾಯತಿಗೆ, ನಗರಸಭೆಗೆ, PWD ಇಲಾಖೆಗೆ ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಈ ಹಿನ್ನೆಲೆ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇದೇ ವೇಳೆ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ಮೈದಾಳ ರಸ್ತೆಯು ಹಾಳಾಗಿದ್ದು ಇಲ್ಲಿ ಓಡಾಡುವ ವಾಹನ ಸವಾರರಿಗೆ ತುಂಬಾ ಕಿರಿಕಿರಿಯುಂಟಾಗ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ರಸ್ತೆಯನ್ನು ಸರಿಪಡಿಸಬೇಕೆಂದು ಒತ್ತಾಯ ಮಾಡಿದರು. ಇಲ್ಲದಿದ್ದರೆ DC ಕಚೇರಿಯ ಮುಂದೆ ಅಹೋರಾತ್ರಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಅಂತ. ಇವತ್ತು ಏನು ಇವತ್ತು ಪ್ರೊಟೆಸ್ಟ್ ಏನು ಮಾಡ್ತಿದ್ದೀವಿ ಅಂದರೆ, ಇವತ್ತಿನ ದಿನ ನಮ್ಮ ಕ್ಯಾಚ್ ಅನ್ನೋದ್ರಿಂದ ಮೈದಾಳಕ್ಕೆ ಹೋಗೋ ರಸ್ತೆ ಗೂಡ್ಸೆಟ್ ರೋಡ್ ಏನಾಗಿದೆ ಅಂದರೆ, ಇಲ್ಲಿ ಜನಗಳು ಪಬ್ಲಿಕ್ ಓಡಾಡದಂಥ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಇಲ್ಲಿ ಹೆಂಗಾಗಿದೆ ಅಂದರೆ ಬರೀ ಲಾರಿಗಳು ಓಡಾಡ್ತದೆ, ಕ್ರಷರ್ ಲಾರಿಗಳು, ಆಮೇಲೆ ಗೂಡ್ಸೆಟ್ ಲಾರಿಗಳು ಓಡಾಡಿ ಇಲ್ಲಿ ಸಾರ್ವಜನಿಕರಿಗೆ ಬೆಲೆನೇ ಇಲ್ಲ. ಬಿದ್ದೋಗ್ಬೋದು, ಮಕ್ಕಳುಗಳು ಬರ್ತಾವೆ, ಸ್ಕೂಲ್ ಮಕ್ಕಳು ಬೀಳ್ತವೆ ಹೇಳ್ತವೆ, ಇಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ. ಇಲ್ಲಿ ನೋಡ್ರಿ, ಹೆಸರು ಗದ್ದೆ ಆಗಿದೆ ಇಲ್ಲೆಲ್ಲ ನೋಡ್ರಿ. ಯಾರು ರಾಜಕಾರಣಿಗಳಾಗಲಿ, ಯಾವ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟವ್ರು ಯಾವುದೇ ರೀತಿ ಕ್ರಮ ತಾಂಡಿಲ್ಲ. ಬರೀ ಬರ್ತಾರೆ, ಸುಮ್ಮನೆ ಸೈಡಾಗಿ ಅರ್ಗ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಇವತ್ತು ನಾವು ನಮ್ಮ ಸಂಘಟನೆಯಿಂದ, ನಮ್ಮ ಅಂಬೇಡ್ಕರ್ ಸಂಘಟನೆಯಿಂದ ಎಲ್ಲ ಸೇರಿ ಇವತ್ತು ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಈ ಗಿಡ ನೆಡೆಯೋ ಅಂತ ಕೆಲಸ ಮಾಡ್ತಿದ್ದೀವಿ. ಗಿಡ ನೆಡಬೇಕು ನೋಡ್ರಿ, ಗಿಡ ಬೆಳಿಬೇಕು ಬಂತು. ಏನು ಓಡಾಡ ಅಂತ ಯೋಗ್ಯತೆ ಇಲ್ದಾರ ಅಂತ ರೋಡ್ ಮಾಡಿಕ್ಕಿದ್ದಾರೆ. ಸ್ಮಾರ್ಟ್ ಸಿಟಿ ಅಂತ ಇದು, ಸ್ಮಾರ್ಟ್ ಸಿಟಿ ಅಲ್ಲ, ಇದು ಟೂರ್ ಸಿಟಿ ಆಗಿದೆ ತುಮಕೂರು ನೋಡ್ರಿ. ಅದಕ್ಕೆ ಗಿಡ ನೆಟ್ಟಿದ್ದೀವಿ ಕೆಸರುಗದ್ದೆಯಲ್ಲಿ. ಅದಕ್ಕೆ ನೀವು ಕೂಡಲೇ ಏನಾದರೂ ಇವತ್ತು ಕ್ರಮ ತಾಂಡಿಲ್ಲ ಅಂದಿದ್ರೆ, ಯಾರೇ ಅಧಿಕಾರಿಗಳಾಗಿರ್ಬೋದು, MLAಗಳಾಗಿರ್ಬೋದು, ನಾಳೆ ಇನ್ನೊಂದು ವಾರದಲ್ಲಿ ಏನಾದರೂ ಅಷ್ಟೊಳಗಡೆ ಕ್ರಮ ತಾಂಡಿಲ್ಲ ಅಂದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಧೋರಾತ್ರಿ ಧರಣಿ ಮಾಡೋಕ್ಕೆ ನಾವು ಕೂತ್ಕೊಂತಿದ್ದೀವಿ ನಮ್ಮ ಸಂಘಟನೆಯಿಂದ. ಚೇತನ್, ಅಮೋಕ್ TV, ತುಮಕೂರು. ತುಮಕೂರಿನ ಬಾಲಭವನದಲ್ಲಿ ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ಮಲಬಾರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತಾದ ಒಂದು ವರದಿ ಇಲ್ಲಿದೆ, ನೋಡಿ. ಥ್ಯಾಂಕ್ ಯು.
ತುಮಕೂರು ವಿಶ್ವವಿದ್ಯಾನಿಲಯದ ನೂತನ ಉಪಕುಲಪತಿ ವೆಂಕಟೇಶ್ವರಲುರವರು ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಅನ್ನು ವಿತರಿಸಿದರು. ಉಪಕುಲಪತಿಗಳು ಮಾತನಾಡಿ, ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ಮಾರಾಟದಿಂದ ಬಂದ ಆದಾಯದ ಹಣದಲ್ಲಿ ಅಲ್ಪ ಹಣವನ್ನು ಸಮಾಜಕ್ಕೆ ಹಾಗೂ ವಿದ್ಯಾರ್ಥಿನಿಯರ ಶಿಕ್ಷಣಕ್ಕೆ ವಿನಿಯೋಗಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವುದು ತುಂಬಾ ಅತ್ಯಗತ್ಯವಾಗಿದೆ. ಹೆಣ್ಣು ಮಕ್ಕಳು ಶಿಕ್ಷಣ ಕಲಿತರೆ ತಮ್ಮ ಅಕ್ಕಪಕ್ಕದ ಮನೆ ಹಾಗೂ ಸುತ್ತಲಿನ ವಾತಾವರಣ ಅಕ್ಷರ ಕ್ರಾಂತಿಯಾಗಲಿದೆ ಎಂದು ಹೇಳಿದರು. ಒಂದು ಸಂತೋಷಕರ ವಿಚಾರ ಏನಂದ್ರೆ, ಈ ಮಹಿಳೆಯರು ಏನಿದೆ ಇತ್ತೀಚಿನ ದಿನಗಳಲ್ಲಿ, ಇಟ್ಲೀಸ್ಟ್ ನನ್ನ ಅಬ್ಸರ್ವೇಷನ್ ಪ್ರಕಾರ 2025 ಅತಿ ಹೆಚ್ಚು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಬರ್ತಾ ಇದ್ದಾರೆ. ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೀವಲ್ಲ, ವುಮೆನ್ ಎಂಪವರ್ಮೆಂಟ್ ಎಲ್ಲ ಕ್ಷೇತ್ರ ತಗೊಳ್ಳಿ, ತುಂಬ ಸಂತೋಷ ಅನಿಸ್ತದೆ. ಮತ್ತು ಇನ್ನೊಂದು ವಿಚಾರ ನನ್ನ ಅಬ್ಸರ್ವೇಷನ್ ಪ್ರಕಾರ ಅಂದರೆ, ಮುಸ್ಲಿಂ ಮಹಿಳೆಯರು ಮುಂಚೆ ಎಜುಕೇಷನ್ ಬರ್ತಿರಲಿಲ್ಲ. ಒಂದು 10-15 ವರ್ಷಗಳ ಹಿಂದೆ ಹೈರ್ ಎಜುಕೇಷನ್ ಅಂದರೆ ಮ್ಯಾಕ್ಸಿಮಮ್ PUC ತನಕ ಹೋಗಿದ್ದರು, ಅವ್ರ ಪೇರೆಂಟ್ಸ್ ಎನ್ಕರೇಜ್ ಮಾಡ್ತಿರಲಿಲ್ಲ. ನಾನು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ 30 ವರ್ಷ ಪ್ರೊಫೆಸರ್ ಕೆಲಸ ಮಾಡಿದ್ದೆ. ಮಾಜಿ ಶಾಸಕ ಡಾಕ್ಟರ್ ರಫೀಕ್ ಅಹಮದ್ ಕಾರ್ಯಕ್ರಮ ಉದ್ಘಾಟಿಸಿ, ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ಮಳಿಗೆಗಳು ವಿಶ್ವದಾದ್ಯಂತ ಇದ್ದು ಎಲ್ಲೆಡೆ ಉತ್ತಮ ಹೆಸರು ಹಾಗೂ ಗುಣಮಟ್ಟಕ್ಕೆ ಪ್ರಸಿದ್ಧಿಯಾಗಿದೆ ಎಂದರು. ಸಂತೋಷದ ವಿಷಯ ಏಕೆಂದರೆ, ಮಲಬಾರ್ ಚಾಟಿ ಮತ್ತಷ್ಟು ಈಗಾಗಲೇ ನಮ್ಮ ಮಿತ್ರರು ಹೇಳಿದಂಗೆ 1993 ಪ್ರಾರಂಭವಾಗಿ ಇವತ್ತು 30 ವರ್ಷಗಳಲ್ಲಿ ಸುಮಾರು 300+ ಅವರ ಮಳೆಗಳನ್ನು, ಏನು ಗೋಲ್ಡನ್ ಡೈಮಂಡ್ ಶಾಪ್ಸನ್ನು ವಿಶ್ವದಾದ್ಯಂತ ಅವರು ತೆರೆದಿದ್ದಾರೆ. ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಬಹುಶಃ 2015 ಅಥವಾ 2016 98ನೆಯ ಶಾಖೆಯನ್ನು ತುಮಕೂರು ನಗರದಲ್ಲಿ ಸಿದ್ಧಗಂಗಾಮಠದ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದದಿಂದ, ಅವರ ಅಮೃತ ಹಸ್ತದಿಂದ 98ನೇ ಶಾಖೆಯನ್ನು ಪ್ರಾರಂಭ ಮಾಡಿದರು. ಈ 6 ವರ್ಷಗಳ ಅವಧಿಯಲ್ಲಿ ಅವರು ಸುಮಾರು 200+ ಶಾಪ್ಗಳನ್ನು ಭಾರತ ದೇಶದಲ್ಲಿ ಹಾಗೂ ಪ್ರಪಂಚದ ಬೇರೆ ದೇಶಗಳಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ. ಅಂದರೆ ಅವರು ಎಷ್ಟು ವೇಗವಾಗಿ ಈ ಸಂಸ್ಥೆ ಬೆಳೆಯುತ್ತದೆ ಅಂತ ಹೇಳೋದಕ್ಕೆ ಇದು ಒಂದು ಉತ್ತಮವಾದ ಉದಾಹರಣೆ. ಬರುವ ಆದಾಯದಲ್ಲಿ ಅಲ್ಪ ಹಣವನ್ನು ಸಮಾಜಕ್ಕೆ ಸದ್ಬಳಕೆ ಮಾಡುತ್ತಿರುವ ಜೊತೆಗೆ ಬಡ ರೋಗಿಗಳ ಚಿಕಿತ್ಸೆಗೆ ಮುಂದಾಗುತ್ತಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಗೋಪಾಲಪ್ಪ ಮಾತನಾಡಿ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ವಿನಿಯೋಗಿಸುತ್ತಿದೆ ಎಂದರು. ಅದರಲ್ಲೂ ಸಹ ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಮಾಡತಕ್ಕಂಥದ್ದು ಇನ್ನೂ ಸಹ ಸರ್ಕಾರದ ಬಗ್ಗೆ ಇವರಲ್ಲಿರ್ತಕ್ಕಂಥ ಕಾಳಜಿಯನ್ನು ನಾವು ಇಂದು ಗಮನಿಸಬೇಕಾಗಿದೆ. ಇಂಥ ಒಂದು ಸಂಸ್ಥೆಗಳು, ನಾನು ತಿಳಿದಂತೆ ಜಿಂದಾಲ್ ಅಂತಕ್ಕಂಥ ಕಂಪನಿ, ಅದರ ನಂತರ ಕೇಳ್ತಾ ಇರೋದು ಮಲಬಾರ್ ಕಂಪನಿ.
ಇನ್ನು ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ಮಾರ್ಕೆಟಿಂಗ್ ಮ್ಯಾನೇಜರ್ ಪ್ರೇಮ್ ಕುಮಾರ್ ಮಾತನಾಡಿ, ತುಮಕೂರಿನ ಮಳಿಗೆಯಿಂದ ಬಂದ ಆದಾಯದ ಹಣದಲ್ಲಿ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ನೀಡಲಾಗುತ್ತಿದೆ ಎಂದು ಹೇಳಿದರು. ಸಂಕಷ್ಟದಲ್ಲಿರುವ ಹಾಗೂ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಚಾರಿಟಬಲ್ ಟ್ರಸ್ಟ್ ಉಚಿತವಾಗಿ ಚಿಕಿತ್ಸೆ ಕೊಡಿಸುತ್ತಿದೆ ಎಂದರು. ಅಥವಾ ತಾಲೂಕು ಇರ್ಬೋದು, ಗೋಲ್ಡನ್ ಹಾರ್ಟ್ ಅಂತಕ್ಕಂಥ ಒಂದು ಸ್ಕೀಮ್ ಅಂತಾರೆ, ಮದುವೆ ಆಗ್ತದೆ ಅದನ್ನು ಗೌರ್ಮೆಂಟ್ ನಾಮ್ಸ್ ಕರೆಕ್ಟಾಗಿ ಇರಬೇಕು. ಅಂದರೆ 21 ಇಯರ್ಸ್ ಆಗಿರಬೇಕು. ಕೆಲವೊಂದು ಎಲಿಜಿಬಿಲಿಟಿ ಕ್ರೈಟೇರಿಯಾ ಇರುತ್ತೆ, ಆ ಕ್ರೈಟೇರಿಯಾ ಸಂಬಂಧಪಟ್ಟಂತೆ 8 ಗ್ರಾಮಿಂದ 24 ಗ್ರಾಮ್ ಒಳಗೆ ಫ್ರೀಯಾಗಿ ಜ್ಯುವೆಲ್ರಿ ಶಾಪ್ ಜ್ಯುವೆಲ್ರಿ ಕೊಡ್ತೀವಿ. ಅದಕ್ಕೋಸ್ಕರ ನಮ್ಮ ಮಲಬಾರ್ ಗೋಲ್ಡನ್ ಡೈಮಂಡ್ಸ್ 100 ಕೆಜಿ ಚಿನ್ನ ತೆಗೆದಿದೆ, ಓನ್ಲಿ ಹೆಣ್ಣು ಮಕ್ಕಳಿಗೆ ಕೊಡೋದಕ್ಕೋಸ್ಕರ. ಬಡ ಹೆಣ್ಣು ಗಂಡಸರು ಕೊಡೋದಿಲ್ಲ, ಮಮ್ಮಿಗೆ ಕೂಡ ಓನ್ಲಿ ಪ್ರೈಸಿಗೆ ಕೊಡ್ತಕ್ಕಂಥದ್ದು. ಅದನ್ನು ಕೆಲವರು ಬಂದು ನೋಂದಾಯಿಸ್ಕೊಳ್ಳೋದು, ನಮ್ಮ ತುಮಕೂರು ಶಾಖೆಯಲ್ಲಿ ಬಂದು ಕೆಲವು ಸರ್ಟನ್ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ನೋಂದಾಯಿಸ್ಕೊಳ್ಬೋದು. ಕ್ರೈಟೇರಿಯಾದ ಮೇಲೆ 8 ಗ್ರಾಮ್ಸ್ ಇರುತ್ತೆ ಮಿನಿಮಮ್, ಮಿಡಲ್ ಬಂದ್ಬಿಟ್ಟು 16 ಗ್ರಾಮ್ಸ್, 24 ಗ್ರಾಮ್ಸ್, ಹೀಗೆ ಕ್ರೈಟೇರಿಯಾ ಮಾಡ್ಕೊಂಡು ಕೊಡ್ತೀವಿ. ಅದೊಂದು ಗೋಲ್ಡನ್ ಕಾರ್ಡ್ ಸ್ಕೀಮ್. ಇನ್ನು ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಯೂಸುಫ್ ಅಲಿ ಮತ್ತಿತರರು ಪಾಲ್ಗೊಂಡಿದ್ದರು. ಜಿಲ್ಲೆಯ ವಿವಿಧ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಅನ್ನು ವಿತರಿಸಲಾಯಿತು. ಕ್ಯಾಮರಾಮನ್ ಹರೀಶ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ಗುಡಿಬಂಡೆ ತಾಲೂಕಿನ ಜೀತ ವಿಮುಕ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಜೀತ ವಿಮುಕ್ತ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ತಾಲೂಕಿನಲ್ಲಿ ಇಲ್ಲಿಯವರೆಗೆ 418 ಜೀತದಾಳುಗಳನ್ನು ಗುರುತಿಸಿ ಸರ್ಕಾರದಿಂದ ಬಿಡುಗಡೆ ಪತ್ರ ಕೊಡಿಸಲಾಗಿದೆ. ಜೀತದಾಳುಗಳಿಗೆ ಮೊದಲ ಆದ್ಯತೆಯ ಮೇರೆಗೆ ಸರ್ಕಾರಿ ಸೌಲಭ್ಯಗಳನ್ನು ನೀಡಲು ಸರ್ಕಾರದ ಆದೇಶವಿದ್ದರೂ ಇಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸೌಲಭ್ಯಗಳಿಂದ ವಂಚಿತರಾಗಬೇಕಾಗಿದೆ. ಇನ್ನು ಈ ಪ್ರತಿಭಟನೆಗೆ ತಾಲೂಕು ಕಾಂಗ್ರೆಸ್ ಘಟಕ, ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ರೈತ ಸಂಘ ಬೆಂಬಲ ನೀಡಿ ಭಾಗವಹಿಸಿದ್ರು. ಈ ಸಮಯದಲ್ಲಿ ಮಾತನಾಡಿದ ಜೀತ ವಿಮುಕ್ತ ಕರ್ನಾಟಕ ಸಂಘಟನೆಯ ಮುಖಂಡರು 2013 ಬಿಡುಗಡೆಯಾದ ಅನೇಕ ಜೀತ ವಿಮುಕ್ತರಿಗೆ ಮಸಾಶನ ಹಾಗೂ ಪರಿಹಾರ ಧನ ನೀಡಿಲ್ಲ. ವಸತಿ ಯೋಜನೆಯಡಿ ಮಂಜೂರಾಗಿರುವ ಮನೆಗಳನ್ನು ಇಲ್ಲಿನವರೆಗೂ ನೀಡಿಲ್ಲ. ನರೇಗಾ, ಆತ್ಮ ಉದ್ಯೋಗಿನಿ ಸೇರಿದಂತೆ ಅನೇಕ ಯೋಜನೆಗಳ ಪ್ರಯೋಜನ ಜೀತ ವಿಮುಕ್ತರಿಗೆ ಸಿಗುತ್ತಿಲ್ಲ. ಇನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೇರಿದಂತೆ ಎಲ್ಲರೂ ನಿರ್ಲಕ್ಷ್ಯ ಧೋರಣೆ ತೋರುತ್ತಿದ್ದಾರೆ. ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದಲ್ಲಿ ಅನಿರ್ದಿಷ್ಟ ಪ್ರತಿಭಟನೆಗೆ ನಡೆಸುವುದಾಗಿ ಪ್ರತಿಭಟನಾಕಾರರು ಆಗ್ರಹಿಸಿದರು. ಸ್ಥಳೀಯ ಮಟ್ಟದ ತಾಲೂಕು ಮಟ್ಟದಲ್ಲಿ ಈಡೇರಬೇಕಾದಂತಹ ಬೇಡಿಕೆಗಳು ಈಡೇರುವ ತನಕ ಈ ಪ್ರತಿಭಟನೆ ವಾಪಸ್ ಪಡೆಯುವ ಪ್ರಶ್ನೆ ಉದ್ಭವಿಸಲಿಲ್ಲ. ಇದು ತಾಲೂಕು ಆಡಳಿತಕ್ಕೆ ಮತ್ತು ಪೊಲೀಸ್ ಇಂಟೆಲಿಜೆನ್ಸ್ಗೆ ನಿಮ್ಮೆಲ್ಲರ ಪರವಾಗಿ ಮಾಹಿತಿಯನ್ನು ರವಾನೆ ಮಾಡಬಹುದಾ? ನಿಮ್ಮೆಲ್ಲರ ಪರವಾಗಿ ಮಾಹಿತಿ ರವಾನೆ ಮಾಡಬಹುದಾ? ಎಲ್ಲರ ಒಪ್ಪಿಗೆ ಇದೆಯಾ? ಬಂಧುಗಳೇ, ಏನು ಇವತ್ತು ನಮ್ಮನ್ನ ಆಳ್ತಾ ಇರ್ತಕ್ಕಂತ ಸರ್ಕಾರಗಳು ಜೀತ ವಿಮುಕ್ತಿ ಕರ್ನಾಟಕ ಕಿರಣ್ ಕಮಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಜೀತದಾಳುಗಳನ್ನ ಗುರುತಿಸಿ ಸಮಾಜ ಶಾಂತಿ ಕೂತ್ಕೊಳ್ಳಿ.
ಇಲ್ಲಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಯೋಜನಾ ನಿರ್ದೇಶಕ ಗಿರಿಜಾಶಂಕರ್, ಸಹಾಯಕ ಕಾರ್ಯದರ್ಶಿ ಹೇಮಾವತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವೀಂದ್ರರವರೊಂದಿಗೆ ಚರ್ಚಿಸಿದ ನಂತರ ಮೂರನೇ ತಾರೀಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಭೆ ಕರೆದು ಚರ್ಚಿಸಿ ಬೇಡಿಕೆಗಳ ಈಡೇರಿಕೆಗೆ ಕ್ರಮ ಕೈಗೊಳ್ಳುವುದಾಗಿ ಹಾಗೂ ತಾಲೂಕು ಮಟ್ಟದ ಬೇಡಿಕೆಗಳನ್ನು ಏಳು ದಿನಗಳ ಒಳಗೆ ಈಡೇರಿಸುವಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಾಕೀತು ಮಾಡಿದರು. ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರ ತ್ಯಾಗ ಮತ್ತು ಅವರ ತುಂಬ ಹೃದಯದಿಂದ ರಾಜ್ಯ ಸರ್ಕಾರವನ್ನ ಮತ್ತು ಭಾರತ ಸರ್ಕಾರವನ್ನ ಗಮನ ಸೆಳೆದು ಜೀತ ವಿಮುಕ್ತಿಯ ಬಿಡುಗಡೆ ಪತ್ರಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಜೀತ ವಿಮುಕ್ತಿ ಸಂಘಟನೆ ಬಹಳಷ್ಟು ಶ್ರಮದ ಹಿಂದೆ ಇದೆ. ಡಾಕ್ಟರ್ ನಾರಾಯಣ ಸ್ವಾಮಿರವರು ಮತ್ತು ಇಲ್ಲಿನ ತಾಲೂಕು ಪದಾಧಿಕಾರಿಗಳ ಶ್ರಮನೂ ಈ ತಾಲೂಕಲ್ಲಿದೆ. ನಾನು ನಮ್ಮ ಸ್ನೇಹಿತರಲ್ಲಿ ಮತ್ತು ಮಾಧ್ಯಮದರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ರಾಜ್ಯ ಸರ್ಕಾರ ಇನ್ನೊಂದು ಚೀತಕ್ಕೆ ಕೈಯಾಗಿದೆ. ಇನ್ನೊಂದು ಚೀತ ಅಂತಂದ್ರೆ ಮೊದಲು ರೈತರ ಮನೆಯಲ್ಲಿ ಮಾತ್ರ ಚೀತ ಇರ್ತಾ ಇತ್ತು. ರೈತರು ಮತ್ತು ಅಲ್ಲಿನ ಕೂಲಿಕಾರರ ಒಂದು ಅಭಿನವ ಸಂಬಂಧ ಕೂಡ ಇತ್ತು. ಆಗಿನ ಪರಿಸ್ಥಿತಿಯಲ್ಲಿ ಈ ದೇಶದಲ್ಲಿ ಆಹಾರ ಪದಾರ್ಥಗಳ ಕೊರತೆ ಇತ್ತು, ಹಣಕಾಸಿನ ಕೊರತೆ ಇತ್ತು, ದೇಶ ಅಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ, ದೇಶದಲ್ಲಿ ಮೂಲಭೂತ ಸೌಕರ್ಯಗಳನ್ನ. ಇನ್ನು ಈ ಪ್ರತಿಭಟನೆಯಲ್ಲಿ ಜೀತ ವಿಮುಕ್ತ ಕರ್ನಾಟಕ ಸಂಘಟನೆಯ ಜಿಲ್ಲಾ ಸಂಚಾಲಕ ಜೀವಿಕಾ ನಾರಾಯಣ ಸ್ವಾಮಿ, ತಾಲೂಕು ಸಂಚಾಲಕರಾದ ಚನ್ನರಾಯಪ್ಪ, ರಮಾಂಜನೇಯ, ಮಹಿಳಾ ಸಂಚಾಲಕಿ ಅಮರಾವತಿ ಸೇರಿದಂತೆ ಮತ್ತಿತರರು ಹಾಜರಿದ್ರು. ವಿರಾಜಶೇಖರ್, ಅಮೋಕ್ ಟಿವಿ, ಗುಡಿಬಂಡೆ. ತಿಪಟೂರು ತಾಲೂಕಿನ ಚೌಡ್ಲಾಪುರ ಹಾಗೂ ಜಕ್ಕನಹಳ್ಳಿ ಗ್ರಾಮಗಳಲ್ಲಿ ಬಗರ್ ಹುಕಂ ಸಾಗುವಳಿ ಮಾಡುತ್ತಿರುವ ರೈತರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ನಡೆಸುತ್ತಿರುವುದು ಸರಿಯಲ್ಲ. ಅಧಿಕಾರಿಗಳ ದೌರ್ಜನ್ಯದ ವಿರುದ್ಧ ರೈತರು ಪ್ರತಿಭಟನೆ ನಡೆಸಲಾಯಿತು. ತಿಪಟೂರು ತಾಲೂಕಿನ ಕಿಪ್ಪನಹಳ್ಳಿ, ಹೋಪುಳಿ, ಚೌಡ್ಲಾಪುರ ಹಾಗೂ ಜಕ್ಕನಹಳ್ಳಿ ಭಾಗದಲ್ಲಿ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ರೈತರ ಮೇಲೆ ಅರಣ್ಯ ಇಲಾಖೆಯ ಸಿಬ್ಬಂದಿ ದೌರ್ಜನ್ಯ ನಡೆಸುತ್ತಿದ್ದು ರೈತರನ್ನ ಒಕ್ಕಲೆಬ್ಬಿಸಲು ಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿ ತಿಪಟೂರು ತಾಲೂಕು ಕಚೇರಿ ಮುಂದೆ ಕೆಟಿ ಶಾಂತಕುಮಾರ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ರಾಜ್ಯದ ಅಧ್ಯಕ್ಷರಾಗಿದ್ದೀನಿ, ಬಂಧುಗಳೇ ನಿಮ್ಮನ್ನೆಲ್ಲರನ್ನು ಸ್ವಾಗತಿಸ್ತೀನಿ. ಈ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರೈತರನ್ನ ಬಗ್ಗುಬಡಿದು ಸರ್ಕಾರ ಆಳ್ತಕ್ಕಂಥ ಸರ್ಕಾರ ಯಾವುದೇ ಇರ್ಬೋದು, ನಾವು ಇದು ಅದು ಅಂತ ನಾವು ಹೇಳಲ್ಲ. ಆಳ್ತಕ್ಕಂಥ ಸರ್ಕಾರಗಳು ರಾಜಕಾರಣಿಗಳ ಪರ ಜಮೀನುಗಳು ಕೊಡ್ತಾರೆ ಹೊರತು ಬಡವ್ರ ಪರ ಸರ್ಕಾರಗಳು ಸಹಾಯ ಮಾಡ್ತಾ ಇಲ್ಲ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ಪರಿಸ್ಥಿತಿನಲ್ಲಿ ಎಲ್ಲೆಲ್ಲಿ ಗೋಮಾಳ ಇದೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಗೌರ್ಮೆಂಟ್ನ ಜಮೀನಿದೆ, ಆ ಜಮೀನುಗಳನ್ನ ಒಡೆಯೋದಕ್ಕೆ ಮಾನ್ಯ ಕಂದಾಯ ಮಂತ್ರಿ ಆರ್ ಅಶೋಕ್, ಮಾನ್ಯ ಕಾನೂನು ಮಂತ್ರಿ ಮಾಧುಸ್ವಾಮಿ, ಮಾನ್ಯ ಬೈರತಿ ಬಸವರಾಜ್, ಸಿ ಸಿ ಪಾಟೀಲ್ ಇವರೆಲ್ಲ ಒಂದು ಕಂಪನಿ ಮಾಡ್ಕೊಂಡಿದ್ದಾರೆ, ಇವರೆಲ್ಲ ರಿಯಲ್ ಎಸ್ಟೇಟ್ನವರು. ಇನ್ನು ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಕೆಟಿ ಶಾಂತಕುಮಾರ್, ತಾಲೂಕಿನ ಚೌಡ್ಲಾಪುರ ಹಾಗೂ ಜಕ್ಕನಹಳ್ಳಿಯಲ್ಲಿ ನೂರಾರು ರೈತರು ತಲತಲಾಂತರದಿಂದ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿದ್ದಾರೆ. ಕೃಷಿಯಲ್ಲಿಯೇ ಜೀವನ ನಡೆಸುತ್ತಿದ್ದು ಅರಣ್ಯ ಇಲಾಖೆ ಗೋಮಾಳದ ಜಮೀನನ್ನು ಅರಣ್ಯ ಇಲಾಖೆಯ ಜಮೀನು ಎಂದು ನಿರಂತರವಾಗಿ ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದು ಅದನ್ನು ಕೂಡಲೇ ನಿಲ್ಲಿಸಬೇಕಾಗಿದೆ ಎಂದರು. ನಾವು ಪರಿಸರ ಎಲ್ರಿಗೂ ಗೊತ್ತಿದೆ, ನಮ್ಮ ಇವತ್ತೇನೆಲ್ಲ ನಾವು ಅತಿವೃಷ್ಟಿಗಳು ಆಗ್ತಾ ಇದ್ದಾವೆ, ಇವತ್ತು ಪರಿಸರ ವಿನಾಶ ಆಗ್ತಾ ಇದೆ, ಇವತ್ತೆಲ್ಲ ಇದಕ್ಕೆ ಕಾರಣ ಇವತ್ತು ಫಾರೆಸ್ಟಿಂದ ಫಾರೆಸ್ಟ್ ಇಲ್ದಲೆ ಇರ್ಬೋದು ಅಂತ ಎಲ್ರಿಗೂ ಗೊತ್ತಿದೆ. ಅದಕ್ಕೂ ಬ್ಯಾಲೆನ್ಸ್ ನಾವೇನು ತರೋದೇನು, ದ ಬ್ಯಾಲೆನ್ಸ್ ವೇ ಆಫ್ ಪ್ರೊಟೆಕ್ಟಿಂಗ್ ಎನ್ವೈರನ್ಮೆಂಟ್ ಪ್ರೊಟೆಕ್ಟ್ ಏನು ಮಾಡ್ತೀವಿ, ಅದ್ರ ಜೊತೆಗೆ ರೈತರ ಹಿತ ಕಾಪಾಡೋದು ಮುಖ್ಯ ಆಗುತ್ತೆ, ಸರ್ಕಾರ ರೈತರನ್ನು ಉಳಿಸ್ಕೊಳೋದು ಅಷ್ಟೇ ಮುಖ್ಯ ಆಗುತ್ತೆ.
ಇವತ್ತು ಪಾಪ ನೂರಾರು ಇವತ್ತು ಸಾವಿರಾರು ಲಕ್ಷಾಂತರ ರೈತರು ಎಲ್ಲ ಇವತ್ತು ಎರಡು ಎಕರೆ ಒಂದು ಎಕರೆಗೆಲ್ಲ ಇವತ್ತು 57 ಪರ ಮನ ಹಾಕಿ ಒಬ್ಬರಿಗೂ ಇವತ್ತು ಕಾರಣ ಹೇಳೋದಿಷ್ಟೇ ಸರ್ವರ್ ಡೌನ್ ಆಗಿದೆ ಏನೋ ಒಂದು ಅನುವಾ ಒಂದು ಎಂಥ ಒಂದು ಉಡಾಟ ಉತ್ತರಗಳು ಕೊಟ್ಟು ಅಧಿಕಾರಿಗಳು ಪಾಪ ರೈತರನ್ನ ದಿಕ್ಕು ತಪ್ಪಿಸ್ತಾ ಇದೆ ಯಾವ ಒಂದು ರೈತರಿಗೆ ಇವತ್ತು ಸಾಗುವಳಿ ಚೀಟಿ ಕೊಡ್ತಾ ಇಲ್ಲ ಇವತ್ತು ಆಲ್ರೆಡಿ ಇವರು ಆರು ಲಕ್ಷದ 66 ಸಾವಿರ ಲಕ್ಷ ಹೆಕ್ಟೇರ್ ಇವತ್ತು ಭೂಮಿ ಇದನ್ನ ಮಾಡ್ಕೊಡ್ತಾ ಇದೀವಿ ಅದನ್ನ ನಾವು ಟೀಮ್ ಪರಿಶ್ರಮ ತೆಗೆದು ರೈತರಿಗೆ ಸಾಗುವಳಿ ಚೀಟಿ ಅಂತ ಹೇಳಿದ್ರು ಬಹುಶಃ ಇದನ್ನ ಹೇಳಿ ಅದೇ ಮೂರು ಒಂದು ಆರು ತಿಂಗಳಾಯ್ತು ಸರ್ಕಾರದಿಂದ ಇದನ್ನ ಒಂದು ಕಾನೂನು ತಂದು ಇವತ್ತಿನವರೆಗಾಗಿ ನಮ್ಮ ತಾಲೂಕಲ್ಲಿ ಒಬ್ಬ ರೈತನಿಗೆ ಎಲ್ಲಾದ್ರೂ ಕೊಟ್ಟಿದ್ದಾವ ಪುರಾವೆಗಳಿದ್ದಾವ ಒಬ್ಬ ರೈತ ಪಗಾರಕ್ಕೆ ಯಾರು ತಾಂಡಿಲ್ಲ ಇನ್ನು ಸರ್ಕಾರ ಕೂಡಲೇ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕು ಸರ್ಕಾರಿ ಗೋಮಳದ ಜಮೀನನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಅರಣ್ಯ ಭೂಮಿ ಎಂದು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮೇಲೆ ದೌರ್ಜನ್ಯ ನಡೆಸದಂತೆ ತಡೆಯಬೇಕು ಎಂದು ಒತ್ತಾಯಿಸಿದರು ನಿರ್ಲಕ್ಷ್ಯ ಧೋರಣೆ ಅನುಸರಿಸ್ತಾ ಇದ್ದಾರೆ ಪಾಪ ಎಲ್ಲ ರೈತರಿಗೆ ಗೊತ್ತಿದೆ ಯಾರೆಲ್ಲ ಇವತ್ತು ಜನರಿಗೆ ಅನುಕೂಲ ಮಾಡ್ತಾ ಇದ್ದಾರೆ ಅಂತ ನಾನು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಪಾಪ ನಮ್ಮ ಅಧಿಕಾರಿಗಳು ಇವತ್ತು ಏನೆಲ್ಲ ನೀವು ಸುಧಾರಣೆ ಮಾಡಿದ್ದೀರಾ ಕಾನೂನು ತೆಗೆದಿರಾ ಆ ಕಾನೂನು ಚೌಕಟ್ಟಲ್ಲಿ ನೀವು ಮಾಡಿಕೊಡಿ ನೀವೇ ಕಾನೂನು ಬಿಟ್ಟು ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ಜನಗಳಿಗೆ 100 ಎಕರೆ ಮಾಡಿಕೊಡಿ ಅಂತ ಯಾರು ಕೇಳ್ತಾ ಇಲ್ಲಿ ಎಲ್ಲ ಬಂದಿರೋದೆಲ್ಲ 2 ಎಕರೆ 1 ಎಕರೆ 3 ಎಕರೆ ಕುಟುಂಬದವರು ನಿರ್ಗತಿಕ ರೈತ ಕುಟುಂಬದಲ್ಲಿ ಬಂದಿರೋದು ಅವರಿಗೆ ನ್ಯಾಯ ಧರಿಸ್ಕೊಡಿ ನಾವು ಕೇಳ್ತಾ ಇರೋದು ಯಾರು ಪರವಾಗಿ ಅಲ್ಲ ಯಾವ ಅಧಿಕಾರಿಗಳ ವಿರುದ್ಧವೂ ಅಲ್ಲ ನಾವು ಮಾಡ್ತಾ ಇರೋದು ನೀವು ಕಾನೂನುಬದ್ಧವಾಗಿ ಏನು ಮಾಡಬೇಕು ಪರಮ 57ರಲ್ಲಿ ಬಗರ್ ಹುಕುಮಲ್ಲಿ ಅಧಿಕಾರ ಏನು ಕೊಟ್ಟಿದೆ ಅದ್ರ ಬಗ್ಗೆ ನೀವು ಜನಗಳಿಗೆ ಒಂದು ಇನ್ನು ಪ್ರತಿಭಟನೆಯಲ್ಲಿ ರೈತ ಸೇವಾ ಸಂಘದ ಅಧ್ಯಕ್ಷರಾದ ಬ್ರಹ್ಮೇಂದ್ರ ಡಿಎಸ್ಎಸ್ ಮುಖಂಡ ನಾಗ್ತಿಹಳ್ಳಿ ಕೃಷ್ಣಮೂರ್ತಿ ಮುಖಂಡರಾದ ಸುದರ್ಶನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಮಂಜುನಾಥ್ ಹಾಲ್ಕುರಿಕೆ ಅಮೋಕ್ ಟಿವಿ ತಿಪಟೂರು ರಸ್ತೆ ಕಾಮಗಾರಿ ರಸ್ತೆ ಅಗಲೀಕರಣ ಅತಿವೃಷ್ಟಿ ಅನಾವೃಷ್ಟಿ ಬೆಳೆ ನಾಶ ಬೆಲೆ ಏರಿಕೆ ಬೆಂಬಲ ಬೆಲೆಗೆ ಹೋರಾಟ ನಿರಂತರ ಅಬ್ಬಬ್ಬಾ ಇಂತಹ ಒಂದು ಎರಡು ಯಾವುದೇ ಇದ್ದರೂ ಬಲಿಯಾಗುವುದು ಮಾತ್ರ ನಮ್ಮ ರೈತ ಅಥವಾ ಬಡವ ಎಂಬಂತೆ ಪರಿಹಾರ ನೀಡಲಿಲ್ಲ ಎಂಬ ಕಾರಣಕ್ಕೆ ರೈತ ಮನನೊಂದು ಸಾಲ್ಕಟ್ಟೆಪಾಳ್ಯದ ರಂಗಪ್ಪ ಬೇವಿನ ಮರವೊಂದಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ತಾಲೂಕಿನಲ್ಲಿ ನಡೆದಿದೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 150A ರಸ್ತೆ ವಿತರಣಾ ಕಾಮಗಾರಿ ನಡೆಯುತ್ತಿದ್ದು ಸಾಲ್ಕಟ್ಟೆಪಾಳ್ಯದ ರಂಗಯ್ಯ ಎಂಬುವವರಿಗೆ ಸೇರಿದ 152 ಸರ್ವೆ ನಂಬರ್ನ 18 ಗುಂಟೆ ಭೂಪ್ರದೇಶ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಗೊಂಡಿದ್ದರು ಕಳೆದ 6 ತಿಂಗಳಿಂದಲೂ ಬಾರದೇ ಹಣ ಕೆಲವರಿಂದ ಹಣ ಬರುವುದಿಲ್ಲ ಎಂಬ ಕಾರಣಕ್ಕಾಗಿ ರಂಗಯ್ಯ ಹಾಗೂ ಕುಟುಂಬಸ್ಥರು ರಸ್ತೆ ಕಾಮಗಾರಿಯನ್ನು ತಡೆಹಿಡಿದಿದ್ದರು ಎನ್ನಲಾಗಿದೆ ರಸ್ತೆ ಕಾಮಗಾರಿ ಮುಗಿಸುವ ಯತ್ನದಲ್ಲಿ ಸಾಯಿ ಕನ್ಸ್ಟ್ರಕ್ಷನ್ ಇಂಜಿನಿಯರ್ ಶಿವಕುಮಾರ್ ಹಾಗೂ ಕೆಲವೊಂದು ಜನಪ್ರತಿನಿಧಿಗಳ ಒತ್ತಡದಿಂದಾಗಿ ಸುಮಾರು 150ಕ್ಕೂ ಹೆಚ್ಚು ಪೊಲೀಸರ ನೆರವಿನೊಂದಿಗೆ ಕಾಮಗಾರಿ ಅಡ್ಡಿಪಡಿಸದಂತೆ ಪೊಲೀಸರ ಸಹಕಾರ ಕೋರಿದ ಹಿನ್ನೆಲೆಯಲ್ಲಿ ಬೆಳೆ ಪರಿಹಾರವಾಗಿ 3 ಲಕ್ಷ ನೀಡುವುದಾಗಿ ನೀಡಿದ ಭರವಸೆಯೂ ಕೂಡ ಉಸಿಯಾದ ಹಿನ್ನೆಲೆಯಲ್ಲಿ ಹಾಗೂ ಪೊಲೀಸರಿಂದ ಆದ ಅಹಿತಕರ ಘಟನೆಯಿಂದ ಮನನೊಂದು ಹಣವೂ ಸಿಗಲಿಲ್ಲ ಭೂಮಿಯೂ ಹೋಯಿತಲ್ಲ ಎಂದು ಹತಾಶೆಗೊಂಡು ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾನೆ ನಾವು 100% ನಾವೇನು ಇಲ್ಲೇ ಊಟ ಕೂತ್ಕೊಳಕ್ಕಾಗಲ್ಲ ನಾವು ಕ್ಲಿಯರ್ ಮಾಡ್ಕೊತೀವಿ ನಿಮ್ಮ ಕೈಲಿ ಆಗಲ್ಲ ಯಾಕಂದ್ರೆ ಅಂದ್ರೆ ಸ್ಥಳೀಯರ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ ಅಂದ್ರೆ ಡಿಎಸ್ಪಿ ಇಲ್ಲ ಎಸ್ಪಿ ಮೇಲೆ ಸುದ್ದಿ ಹರಡುತ್ತಿದ್ದಂತೆ ಸ್ಥಳೀಯರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಸೇರಿ ರಂಗಯ್ಯನಿಗಾದ ಅನ್ಯಾಯ ಯಾರಿಗೂ ಆಗಬಾರದೆಂದು ರಾಷ್ಟ್ರೀಯ ಹೆದ್ದಾರಿ ಸಾಲ್ಕಟ್ಟೆ ಗೇಟ್ ಬಳಿ 1 ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆಯುವ ಮೂಲಕ ಪ್ರತಿಭಟನೆ ನಡೆಸಿದರು
ಇನ್ನು ಪ್ರತಿಭಟನಾಕಾರರು ಸ್ಥಳೀಯ ಸಿಪಿಐ ಹಾಗೂ ಪಿಎಸ್ಐ ಅವರು ರಸ್ತೆ ತೆರವುಗೊಳಿಸುವಂತೆ ಮಾಡಿದ ಮನವಿಯನ್ನು ಕುಲ್ಲಂಕುಲ್ಲವಾಗಿ ತಿರಸ್ಕರಿಸಿದರು. ಅನಂತರ ಸ್ಥಳಕ್ಕೆ ತಿಪಟೂರು ಡಿಒಎಸ್ಪಿ ಸಿದ್ದಾರ್ಥ್ ಗೋಯಲ್ ಹಾಗೂ ತಹಶೀಲ್ದಾರ್ ತೇಜಸ್ವಿನಿ ಆಗಮಿಸಿ ಪ್ರತಿಭಟನಾಕಾರರಿಗೆ ಪರಿಹಾರ ಹಾಗೂ ಭೂಸ್ವಾಧೀನ ಪ್ರಕ್ರಿಯೆ ಬಗ್ಗೆ ಸೂಕ್ತ ಮಾಹಿತಿ ನೀಡಿದರು. ಸ್ಥಳೀಯರು ಸ್ಥಳೀಯ ಪೊಲೀಸರ ಮೇಲೆ ಸಾಕಷ್ಟು ಆರೋಪಗಳ ಸುರಿಮಳೆಗೈದರು. ಇದಕ್ಕೆ ಸಿದ್ದಾರ್ಥ್ ಗೋಯಲ್ ಮಾತನಾಡುತ್ತಾ, ನಿಮ್ಮ ದೂರನ್ನು ನನಗೆ ನೀಡಿ ಯಾವುದೇ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸುವುದಾಗಿ ಪ್ರತಿಭಟನಾಕಾರರಲ್ಲಿ ಮನವೊಲಿಸಿ ಯಶಸ್ವಿಯಾದರು. ಚಿದಾನಂದ್, ಅಮೋಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ತಾಲೂಕು ಆಡಳಿತ, ನಗರಸಭೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳು ಚಿಂತಾಮಣಿ ತಾಲೂಕು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅಧ್ಯಕ್ಷತೆ ವಹಿಸಿ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿದರು. ಕುಟುಂಬ ಯೋಜನಾ ಅಪಾಯಗಳನ್ನು ನಮ್ಮದಾಗಿಸಿ ಉನ್ನತಿಯ ಹೊಸ ಅಧ್ಯಾಯ ಬರೆಯೋಣ ಎಂಬ ಘೋಷಣೆಯೊಂದಿಗೆ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ವಿಶ್ವದಲ್ಲಿ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ಇದಕ್ಕೆ ಮುಖ್ಯವಾದ ಕಾರಣ ಆರೋಗ್ಯದಲ್ಲಿ ಚೇತರಿಕೆ, ಜನನ ಪ್ರಮಾಣ ಹೆಚ್ಚಳ, ಮರಣ ಪ್ರಮಾಣ ಕಡಿಮೆ. ಆರೋಗ್ಯ ಇಲಾಖೆಯಲ್ಲಿ ನೀಡುವ ಸೌಲಭ್ಯಗಳಿಂದ ಜನಸಂಖ್ಯೆ ಹೆಚ್ಚಾಗುತ್ತಿರುವುದು ಆತಂಕ ಪಡುವಂತಾಗಿದೆ. ಒಂದು ಕಡೆ ಒಂದು ಭಾಗ ಕಾಯಿಲೆಗಳು ಬರುತ್ತೆ, ಉಳಿಯೋದಿಲ್ಲ, ಅದು ಜಾಸ್ತಿ ಮಕ್ಕಳು ಹುಟ್ಟಿಸಬೇಕು ಅನ್ನುವಂಥದ್ದು. ಎರಡನೇದು ಒಂದು 6 ಜನ ಮಕ್ಕಳಿದ್ರೆ ಒಂದಿಬ್ಬರನ್ನ ಚೆನ್ನಾಗಿ ಓದಿಸ್ಬೇಕು, ಬೆಂಗಳೂರಲ್ಲಿ ಓದಿ ಅನ್ನುವಂಥದ್ದು. ಇನ್ನೊಂದಿಬ್ಬರು ಮಕ್ಕಳು ಮನೆಯಲ್ಲಿ ಕೆಲಸ ಮಾಡಲಿ ಅಂತ, ಇನ್ನೊಂದಿಬ್ಬರು ಹೊರಗಿನ ಕೆಲಸಗಳು ಮಾಡಲಿ ಅಂತ. ಆದರೆ ಇಲ್ಲಿ ಅಸಮಾನತೆ ಯಾವ ರೀತಿ ಉಂಟಾಗುತ್ತೆ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಈಗ ಹೆಚ್ಚು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ, ಒಳ್ಳೆ ಸಂಬಳ ಬರ್ತಾ ಇರ್ತದೆ. ಅವ್ರು ಹುಟ್ಟುವಂಥ ಮಕ್ಕಳು ಯಾವ ರೀತಿ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಆದರೆ ಆ ಮಕ್ಕಳು ಹಳ್ಳಿಗಳಿಗೆ ಬಂದಾಗ ಇಲ್ಲಿ ಹಳ್ಳಿಯಲ್ಲಿ ಇರ್ತಾರಲ್ಲ ಇನ್ನಾಲ್ಕು ಜನ, ಇವರು ಹುಟ್ಟಿರ್ತಕ್ಕಂಥ ಮಕ್ಕಳು, ಆಗ ಅಸಮಾನತೆ ಹೆಚ್ಚಾಗುತ್ತೆ. ಅವ್ರ ಮಕ್ಕಳಿಗೆ ಇದ್ದಷ್ಟು ಗೌರವ ಈ ಮಕ್ಕಳಿಗೆ ಇರೋದಿಲ್ಲ. ಅಂದರೆ ಒಂದೇ ಕುಟುಂಬದಲ್ಲಿ ನೋಡಿ ನಾವು ಆ ಮೂಢನಂಬಿಕೆಗಳು ಅನ್ನುವಂಥದ್ದು ಏನಿದೆ, ಮಕ್ಕಳು ಇಬ್ಬರು ಅಲ್ಲಿ ಓದಿಬಿಟ್ಟು ಬೆಂಗಳೂರಿಗೆ ಕಳಿಸುವಂಥದ್ದು, ಇಲ್ಲಿಬ್ಬರನ್ನ ಇಲ್ಲಿ ಮನೆ ಕೆಲಸಕ್ಕೆ, ಮನೆಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ, ಇನ್ನು ಹೊರಗಿನ ಕೆಲಸ ಮಾಡುವಂಥದ್ದಕ್ಕೆ, ಆ 4 ಜನರಿಗೆ ಹುಟ್ಟುವಂಥ ಮಕ್ಕಳಿಗೆ ಅಸಮಾನತೆ ಅಷ್ಟು ಅಷ್ಟು ಆ ಸಮಾಜ ಅಷ್ಟು ಗೌರವಿಸೋದಿಲ್ಲ. ಆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಎಷ್ಟು ಹಳ್ಳಿಗಳಿಗೆ. ಇನ್ನು ಸರ್ಕಾರದ ನಿಯಮಾವಳಿಯಂತೆ ಹೆಣ್ಣಿಗೆ 18, ಗಂಡಿಗೆ 20 ವರ್ಷ ತುಂಬಿದಾಗ ಮಾತ್ರ ಮದುವೆಯಾಗಬೇಕು. ಪ್ರತಿಯೊಬ್ಬರೂ ಒಂದು ಅಥವಾ ಇಬ್ಬರು ಮಕ್ಕಳು ಮಾತ್ರ ಸೀಮಿತವಾಗಬೇಕು. ಬಾಲ್ಯ ವಿವಾಹ ಕಡಿಮೆಯಾಗಲು ಅಗತ್ಯ ಕ್ರಮಗಳನ್ನು ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳಬೇಕು. ಜನಸಂಖ್ಯೆ ಹೆಚ್ಚಾದರೆ ಗಂಡಾಂತರ ತಪ್ಪಿದ್ದಲ್ಲ. ಪ್ರತಿಯೊಬ್ಬ ನಾಗರಿಕನಿಗೂ ಮೂಲಭೂತ ಸೌಲಭ್ಯ ಕಲ್ಪಿಸಲು ಅಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಇನ್ನೊಂದು ಇನ್ಫ್ಲೂಯೆನ್ಸ್ ನಮ್ಮ ನಗರಸಭೆ ಅಧ್ಯಕ್ಷ ಇದ್ದಾರೆ, ನಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ, MLA ಇದ್ದಾರೆ, MP ಇದ್ದಾರೆ, ಈ ರೀತಿ. ಅಂದರೆ ಯಾರು ಕೂಡ ಅದಕ್ಕೆ ಬೆಂಬಲಿಸೋದಿಲ್ಲ. ಆದರೆ ಈ ರೀತಿ ಎಲ್ಲರನ್ನ ಕೂಡ ಇಲ್ಲೋ ಒಂದು ಕಡೆ ನಮಗೆ ಶಿಫಾರಸು ಮಾಡ್ತಾರೆ ಅನ್ನೋದನ್ನ ಕಾಪಾಡೋದು ಭಾಳ ಕಷ್ಟ ಆಗುತ್ತೆ. ಅಂದರೆ ಸಾಮಾಜಿಕವಾಗಿ ಅಸಮಾನತೆ ಹೆಚ್ಚಾಗುತ್ತೆ. ಉದಾಹರಣೆಗೆ ನಾವು ಹಿಂದಿನ ಕಾಲದಲ್ಲಿ, ಈಗ ಮೇಡಮ್ ಅವರು ಹೇಳಿದಂಗೆ 6 ಜನ, 8 ಜನ, 10 ಜನ, 12 ಜನ, ಅಂದರೆ ಹಿಂದೆ ಏನಾದರೂ ಕಾಯಿಲೆ ಬೇಕು ಏನೋ ಬಂದ್ಬಿಡ್ತಾ ಇದೆ. ಅಂದರೆ ಈಗ ಹೊಸದಾಗಿ ಕೋವಿಡ್ ಇಂಥವೇ ಆ ಕಾಲದಲ್ಲೂ ಕೂಡ ಬರ್ತಾ ಇದೆ. ಆದರೆ ಆಗಿನ ಭಾಷೆಯಲ್ಲಿ ಪ್ರೇಗು ಅಂತ ಹೇಳ್ತಾ ಇದ್ವಿ. ಅದು ಬಂದರೆ ನಮ್ಮ ಮನೆಯಲ್ಲೇ ಒಂದ್ಸಾರಿ ನಮ್ಮ ಅಜ್ಜಿ, ನಮ್ಮ ತಂದೆ ತಾಯಿಗಳು ಹೇಳ್ತಾ ಇದ್ದರು, 5 ಜನ ಒಂದೇ ದಿನ ಸತ್ತು ಹೋಗ್ಬಿಟ್ಟಾರೆ ನಮ್ಮನೆ 5 ಜನ. ಇನ್ನು ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಡಾಕ್ಟರ್ ವಂದನಾ, ಎಸ್ಟಿಪಿಒ ನಾನಮ್ಮ, ನೌಕರರ ಸಂಘದ ಅಧ್ಯಕ್ಷರಾದ ಜನಾರ್ದನ್ ರೆಡ್ಡಿ, ರಿವಾರ್ಡ್ ಸಂಸ್ಥೆಯ ಹರಿಪ್ರಸಾದ್, ಸಾಂತ್ವನ ಕೇಂದ್ರದ ವಿಜಯಮ್ಮ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.